ಎಲ್ಲರಿಗೂ ನಮಸ್ಕಾರ ಅತ್ಯಸ್ ಕಿಚನ್ಗೆ ಸ್ವಾಗತ ನಾನು ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ರಸಂ ಪೌಡರ್ ಮಾಡೋದು ಹೇಗೆ ತೋರಿಸ್ಕೊಡ್ತೇನೆ ಮತ್ತೆ ಅದೇ ಪೌಡರ್ನಿಂದ ಟೊಮೆಟೊ ಸಾರು ಮಾಡೋದು ಸಹ ನೋಡುವ ಈ ವಿಡಿಯೋ ಕೊನೆ ತನಕ ನೋಡಿ ಹಾಗೆ ಶೇರ್ ಮಾಡಿ ಲೈಕ್ ಕೊಡಿ ಸಬ್ಸ್ಕ್ರೈಬ್ ಆಗಿ ನಾನು ಇದರಲ್ಲಿ 8 ಮೆಣಸು ಉದ್ದ ಗಿಡ್ಡ 4 ಮೆಣಸು ತಗೊಂಡಿದ್ದೇನೆ ಇದನ್ನು ಡ್ರೈ ಆಗಿ ಹುರ್ಕೊಳ್ಬೇಕು ಮತ್ತೆ ಒಂದು 1.5 ಸ್ಪೂನ್ ಅಷ್ಟು ಕೊತ್ತಂಬರಿ ತಗೊಂಡಿದ್ದೇನೆ ಇದನ್ನ ಸಹ ಡ್ರೈ ಮಾಡಿ ಹುರ್ಕೊಳ್ಬೇಕು ಎಣ್ಣೆ ಹಾಕಬಾರದು ಎಣ್ಣೆ ಹಾಕಿದ್ರೆ ಬೇಗ ಅದು ರಸಂ ಪೌಡರ್ ಹಾಳಾಗ್ತದೆ ತುಂಬಾ ದಿನ ಇಡ್ಲಿಕ್ಕೆ ಆಗೋದಿಲ್ಲ ಈಗ ಬೇವಿನ ಸೊಪ್ಪು ಹಾಕ್ತಾ ಇದ್ದೇನೆ ಬೇವಿನ ಸೊಪ್ಪು ಸಹ ನೀವು ಎಷ್ಟು ಬೇಕಾದರೂ ಹಾಕ್ಕೊಳ್ಳಿ ತುಂಬ ಒಳ್ಳೆಯದು ಈ ಕೆಲವರು ತಿನ್ನದವರಿಗೆಲ್ಲ ತುಂಬ ಯೂಸ್ಫುಲ್ ಆಗ್ತದೆ ನಾನು 1/2 ಸ್ಪೂನು ಜೀರಿಗೆ ಹಾಕ್ತಾ ಇದ್ದೇನೆ ಜೀರಿಗೆ ಹಾಕಿ ಇದೊಳ್ಳೆ ಹುರಿದ ನಂತರ ತೆಗೆಯುವ ಇದು ಆಗಿದೆ ಇದೀಗ ಆಮೇಲೆ ಒಂದು 12 ಮೆಂತ್ಯ ಕಾಳು ಹಾಕಿದ್ದೇನೆ ಇದು ಸ್ವಲ್ಪ ಹುರಿದ ನಂತರ ಒಂದು 2 ಸ್ಪೂನ್ ಉದ್ದಿನ ಬೇಳೆಯನ್ನು ಸೇರಿಸ್ಕೊಳ್ಳಿ ಇದು ಸಹ ಡ್ರೈ ಆಗಿ ಹುರ್ಕೊಳ್ಬೇಕು ಬ್ರೌನ್ ಕಲರ್ ಬರೋ ತನಕ ಹುರಿದು ಇದಾಗಿದೆ ನಿಮಗೆ ಸ್ವಲ್ಪ ಜಾಸ್ತಿ ಬೇಕಿದ್ರೆ ಎಲ್ಲ ಡಬಲ್ ಡಬಲ್ ಹಾಕೊಂಡ್ರೆ ಹಾಕೊಂಡು ಸಹ ಮಾಡಿಕೊಳ್ಬೋದು ಇದು ಮಿಕ್ಸಿ ಜಾರಿ ಗ್ರೈಂಡ್ ಮಾಡಿ ರೆಡಿ ಆಗಿದೆ ಈಗ ಉದ್ದಿನ ಬೇಳೆ ಮೆಂತ್ಯನ ಲಾಸ್ಟಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ ಈಗ ಪಾತ್ರೆಗೆ ಅದೇ ಮಿಕ್ಸಿಗೆ ನಾನು 2 ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಗ್ರೈಂಡ್ ಮಾಡಿ ಈ ಪಾತ್ರೆ ಹಾಕ್ತಾ ಇದ್ದೇನೆ ಅದಕ್ಕೆ ಬೆಲ್ಲ ಹಾಕ್ತಾ ಇದ್ದೇನೆ ಮತ್ತೆ ಟೇಸ್ಟಿಗೆ ಉಪ್ಪು 2 ಹಸಿಮೆಣಸು ಹಾಕ್ತಾ ಇದ್ದೇನೆ ನಾನು ಇದಕ್ಕೆ ಮತ್ತೆ ಒಂದು ಟೊಮೆಟೊನ ಸಣ್ಣ ಕಟ್ ಮಾಡಿ ಸೇರಿಸ್ತಾ ಇದ್ದೇನೆ ಇದು ದಪ್ಪ ಆಗಿದೆ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೇಕು ಸೇರಿಸ್ಕೊಂಡ ಮೇಲೆ ಸ್ವಲ್ಪ ಬೇವಿನ ಸೊಪ್ಪು ಹಾಕಿ ಇದು ಕುದಿ ಬರಲಿ ಬಿಡಬೇಕು ಟೊಮೆಟೊ ಹಣ್ಣು ಎಲ್ಲ ಅದು ಬೇಯಬೇಕು ಒಳ್ಳೆ ಇದೀಗ ಆಗಿದೆ ಇದೀಗ ಇದಕ್ಕೆ ಈಗ ನಾನು 2 ಸ್ಪೂನ್ ಪೌಡರ್ ಹಾಕ್ತಾ ಇದ್ದೇನೆ ನಾನು ನಿಮಗೆ ನೋಡಿ ನಿಮಗೆ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಇದು ಸಹ ಒಳ್ಳೆ ಕುದಿ ಬರಬೇಕು ಈಗ ಒಂದು 1/2 ಸ್ಪೂನು ಅರಶಿನ ಪುಡಿ ಹಾಕ್ತಾ ಇದ್ದೇನೆ ನಾನು ಇದು ಒಳ್ಳೆ ಕುದಿ ಬಂದ ನಂತರ ಕೊನೆಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ ಈಗ ಒಗ್ಗರಣೆಗೆ ಇಡುವ ಇದೀಗ ನಾನು ಎಣ್ಣೆಗೆ ಸಾಸಿವೆ ಒಣಮೆಣಸು ಬೇವಿನ ಸೊಪ್ಪು ಇಂಗನ್ನು ಹಾಕಿ ಈಗ ಒಗ್ಗರಣೆ ರೆಡಿ ಆಗಿದೆ ಈ ರಸಮ್ಮಿಗೆ ಸೇರಿಸ್ಕೊಡುವ ಇದೀಗ ರೆಡಿ ಆಗಿದೆ ಈ ರಸಂ ಪೌಡರ್ ನಿಮಗೆ ಪಲ್ಯಕ್ಕೆ ಮತ್ತು ಕಡಲೆ ಉಸ್ಲಿ ಮಾಡುವಾಗ ಎಲ್ಲ ಸೇರಿಸ್ಕೊಳ್ಬೋದು ಮತ್ತು ಕೆಲವರು ಈ ಉಪವಾಸ ಇರುವಾಗ ನೀರುಳ್ಳಿ ಬೆಳ್ಳುಳ್ಳಿ ಹುಳಿಯೆಲ್ಲ ಸೇರಿಸ್ಕೊಳ್ಳೋದಿಲ್ಲ ಅಂಥವರಿಗೆಲ್ಲ ಈ ರಸಂ ಪೌಡರ್ ತುಂಬ ಯೂಸ್ಫುಲ್ ಆಗ್ತದೆ ಈ ಅನ್ನ ಜೊತೆ ಸರ್ವ್ ಮಾಡ್ತಾ ಇದ್ದೇನೆ ನಾನು ಈಗ ಥ್ಯಾಂಕ್ ಯು